ಹಲೋ ನಮಸ್ಕಾರ. ಇವತ್ತು ನಾನು ಬೇಬಿಕಾರ್ನ್ ಕರಿ ಮೈಕ್ರೋವೇವ್ ಓವನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸರಿ ಬನ್ನಿ ನೋಡ್ಕೊಂಡು ಬರೋಣ. ಒಂದು ಮೈಕ್ರೋವೇವ್ ಸೇಫ್ ಬೌಲ್ ಅಂತ ತೊಗೊಬೇಕು ಮೊದಲು. ಇದು ಬೊರೋಸಿಲ್ ಬೌಲು. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. 2 ಟೇಬಲ್ ಸ್ಪೂನ್ ಎಣ್ಣೆ ಇದು ಏನಕ್ಕಂದರೆ ಫಸ್ಟು ಹೀಟ್ ಮಾಡ್ಕೊಳ್ಳಿ ಹೇಳ್ತೀನಿ. ಹೈ ಪವರಲ್ಲಿ ಹೀಟ್ ಮಾಡಬೇಕು. ಸೊ ನೋಡಿ, ಫುಲ್ ಪವರ್ ಲೆವೆಲ್ ಹೈ ಇಟ್ಕೊಂಡು 2 ಮಿನಿಟ್ಸ್ ಟೈಮರ್ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಎರಡು ನಿಮಿಷಕ್ಕೆ ಎಣ್ಣೆ ಹೀಟ್ ಆಗುತ್ತೆ. ಸೊ ಇವಾಗ ನೋಡಿ, ಆಯಿಲ್ ಹೀಟ್ ಆಗಿದೆ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾನು 200 ಗ್ರಾಮಷ್ಟು ಬೇಬಿಕಾರ್ನ್ ಹಾಕ್ತಾಯಿದ್ದೀನಿ. ಹೆಚ್ಚಿಟ್ಕೊಂಡಿರೋ ಬೇಬಿಕಾರ್ನ್. ಸೊ ನಿಮ್ಗೆ ಯಾವ ಥರ ಬೇಕು ಆ ಥರ ಹೆಚ್ಚಿಟ್ಕೊಳ್ಳಿ. ಸ್ವಲ್ಪ ಉದ್ದ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಆಯಿಲ್ ಏನಿರುತ್ತಲ್ವ ಅದು ಎಲ್ಲ ಬೇಬಿಕಾರ್ನ್ಗೂ ಕೋಟ್ ಆಗಬೇಕು. ಕ್ಲೀನಾಗಿ ಸಾಟೆ ಆಗಬೇಕದು. ಅದಕ್ಕೆ ಫುಲ್ ಕೋಟ್ ಆಗೋಂಗೆ ಮಿಕ್ಸ್ ಮಾಡ್ಕೊಬೇಕು ಆಯಿಲಲ್ಲಿ. ಇದು ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಇದನ್ನು 2 ನಿಮಿಷಕ್ಕೆ ಮತ್ತು 3 ನಿಮಿಷಕ್ಕೆ ಕುಕ್ ಮಾಡ್ತೀವಿ ಹೈ ಪವರಲ್ಲಿ. ಸೊ ಇದರಿಂದ ಇವಾಗ ನಾವು ಬಾಡಿಸ್ಕೊಳ್ಳೋದು ಅಂತೀವಲ್ಲ, ಸಾಟೆ ಮಾಡ್ಕೊಳ್ಳೋದು. ಸೊ ಈ 3 ನಿಮಿಷದಲ್ಲಿ ಫುಲ್ ಬೇಬಿಕಾರ್ನ್ ಸಾಟೆ ಆಗಿರುತ್ತೆ. ಸೊ ಇದು 3 ನಿಮಿಷ ಇದು ಇಲ್ಲಿ ಸಾಟೆ ಆಗೋ ತನಕ ನಾವು ಗ್ರೇವಿಗೆ ಏನು ಮಸಾಲ ಬೇಕು ಅದು ರುಬ್ಕೊಳ್ಳೋಣ. ಸೊ ನಾನಿಲ್ಲಿ ಟೊಮ್ಯಾಟೊ, 1 ಆನಿಯನ್ನು, 1 ಟೊಮ್ಯಾಟೊ, ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಕೊರಿಯಾಂಡರ್ ಇಷ್ಟು ತೊಗೊಂಡು ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ ಮಿಕ್ಸಿಯಲ್ಲಿ. ಇವಾಗ ನೋಡಿ, ಬೇಬಿಕಾರ್ನ್ ಸಾಟೆ ಆಗಿದೆ ಕ್ಲೀನಾಗಿ. ಇವಾಗ ಇದು ಬೇರೆ ಬೌಲಲ್ಲಿ ಎತ್ತಿಟ್ಕೊಳ್ಳೋಣ. ಸೊ ಇವಾಗ ಇದನ್ನ ಬೇರೆ ಬೌಲ್ಗೆ ಎತ್ತಿಟ್ಕೊಂಡ್ಮೇಲೆ ಸೇಮ್ ಬೌಲ್ಗೆ ಇನ್ನೂ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಆ ಎಣ್ಣೆನ ಸೇಮ್ ಪ್ರೊಸೀಜರಲ್ಲಿ ಬಿಸಿ ಮಾಡ್ಕೊಬೇಕು ಹೈ ಪವರಲ್ಲಿ. ಸೊ 2 ನಿಮಿಷ ಇಟ್ಬಿಟ್ಟು ಹೈ ಪವರಲ್ಲಿ ಬಿಸಿ ಮಾಡ್ಕೊಬೇಕು. ಆ ಬಿಸಿ ಆಗಿರೋ ಎಣ್ಣೆಗೆ ನಾವು ಬ್ಲೆಂಡ್ ಮಾಡಿರೋ ಮಿಕ್ಸರ್ ಇತ್ತಲ್ವ, ಟೊಮ್ಯಾಟೊ, ಈರುಳ್ಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಕೊರಿಯಾಂಡ್ರು, ಆ ಮಿಕ್ಸರ್ನ ಈ ಬಿಸಿಯಾಗಿರೋ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು 2 ನಿಮಿಷ ಮತ್ತೆ ಹೈ ಪವರಲ್ಲಿ ಕುಕ್ ಮಾಡಬೇಕು. ಸೊ ಕುಕ್ ಆದಮೇಲೆ ನೋಡಿ, ಇವಾಗ ಗ್ರೇವಿ ಫುಲ್ ಕುಕ್ ಆಗಿದೆ. ಸೊ ಇದು ಫುಲ್ ಬೇದಿದೆ ಗ್ರೇವಿ. ಇವಾಗ ನಾವು ಇದಕ್ಕೆ ಮಸಾಲೆ ಪುಡಿಗಳು ಹಾಕೋತೀವಿ, ಸ್ಪೈಸಸ್ ಪೌಡರ್ನ. ಸೊ ಈ ಸ್ಟೇಜಲ್ಲಿ ನಾವು ಗ್ರೇವಿಗೆ ರೆಡಿ ಮಾಡ್ಕೊತಾ ಇರೋದು. ಈ ಸ್ಟೇಜಲ್ಲಿ ಇವಾಗ ಎಲ್ಲ ಸ್ಪೈಸಸ್ ಹಾಕ್ಕೋತೀವಿ. ಸೊ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಟರ್ಮರಿಕ್ ಪೌಡರು, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಜೀರಾ ಪೌಡರು ಮತ್ತು ಗರಂ ಮಸಾಲ ಇಷ್ಟನ್ನು ಹಾಕಿ ಇದನ್ನು ಕ್ಲೀನಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಮತ್ತೆ 2 ನಿಮಿಷ ನಾವು ಇದನ್ನು ಕುಕ್ ಮಾಡಬೇಕು ಹೈ ಪವರಲ್ಲಿ. ಸೊ ಕುಕ್ ಆದಮೇಲೆ ಗ್ರೇವಿ ನಮ್ಮದು ರೆಡಿಯಾಗಿರುತ್ತೆ. ನೋಡಿ, ಇವಾಗ ಗ್ರೇವಿ ರೆಡಿಯಾಗಿದೆ. ಇದಕ್ಕೆ ನಾವು ಆವಾಗಲೇ ಬಾಡಿಸಿಟ್ಕೊಂಡಿದ್ವಲ್ಲ ಬೇಬಿಕಾರ್ನ್ನ, ಅದನ್ನು ಹಾಕ್ಕೊತೀವಿ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಥರೋವಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಒಂದೊಂದು ಬೇಬಿಕಾರ್ನ್ ಕೂಡ ಈ ಗ್ರೇವಿ ಮಿಕ್ಸರ್ನ ಕೋಟ್ ಆಗಿರಬೇಕು. ಆ ಥರ ಮಿಕ್ಸ್ ಮಾಡ್ಕೊಬೇಕು ನಾವು. ಸೊ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಎಲ್ಲ ಫುಲ್ಲು ಗ್ರೇವಿನ ಬೇಬಿಕಾರ್ನ್ ಹೀರ್ಕೊಬೇಕು. ಆ ಥರ ಮಿಕ್ಸ್ ಮಾಡ್ಕೊಬೇಕು. ಬಿಸಿ ಇರುವಾಗೆ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ಆಯಿತು, ಮಿಕ್ಸ್ ಮಾಡಿದ್ದಾಯಿತು. ನೆಕ್ಸ್ಟು ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಬೇಕು. ಸೊ ಗ್ರೇವಿ ನಿಮ್ಗೆ ಯಾವ ಥರ ಬೇಕು, ತುಂಬ ತೆಳ್ಳಗೆ ಮಾಡ್ಕೊಂಬೇಡಿ, ಆಮೇಲೆ ಗ್ರೇವಿ ಅನಿಸಲ್ಲ. ಕರೆಕ್ಟಾಗಿ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಇವಾಗ ಇಲ್ಲಿ ರಾಕ್ ಸಾಲ್ಟ್ ಯೂಸ್ ಮಾಡ್ತಾ ಇರೋದು. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ನಾರ್ಮಲ್ ಟೇಬಲ್ ಸಾಲ್ಟ್ ಕೂಡ ಯೂಸ್ ಮಾಡ್ಕೊಬೋದು. ನಾನು ರಾಕ್ ಸಾಲ್ಟ್ ಹಾಕಿದ್ದೀನಿ. ಸೊ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ 3 ನಿಮಿಷ ಹೈ ಪವರಲ್ಲಿ ಇದನ್ನು ಕುಕ್ ಮಾಡ್ಕೊಬೇಕು. ಸೊ ಇದು ಫೈನಲ್ ಸ್ಟೇಜ್ ಆಫ್ ಕುಕ್ಕಿಂಗ್. ನೋಡಿ, ಕುಕ್ ಆದಮೇಲೆ ಈ ಥರ ಆಯಿತು. ನೋಡಿ, ಆಯಿಲ್ ಎಲ್ಲ ರಿಲೀಸ್ ಆಗಿದೆ. ಸೊ ಇದು ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂತ ಇದು ಒಂದು ಕನ್ಸಿಸ್ಟೆನ್ಸಿ ರೆಡಿ ಆಗಿದೆ. ಸೊ ಇವಾಗ ನಿಮ್ಮ ಗ್ರೇವಿ ಆಲ್ಮೋಸ್ಟ್ ರೆಡಿ. ಆದರೆ ಮೇನ್ ಪಾರ್ಟ್ ಮಿಸ್ಸಿಂಗ್ ಇನ್ನು ಏನದು ಅಂದರೆ ನೆಕ್ಸ್ಟ್ ಕೊರಿಯಾಂಡರ್ ಹಾಕ್ಕೊಬೇಕು. ಚಾಪ್ಡ್ ಫ್ರೆಶ್ ಕೊರಿಯಾಂಡರು ನೋಡಿ ಹಾಕ್ಕೊಂಡಿದ್ದೀನಿ ಇವಾಗ. ಸೊ ಕೊರಿಯಾಂಡರ್ ಹಾಕ್ಕೊಂಡ್ಮೇಲೆ ಟೇಸ್ಟ್ ಚೇಂಜರ್ ನಾವು ಇವಾಗ ಹಾಕೋತೀವಿ. ಏನದು ಅಂದರೆ ಗ್ರೇಟೆಡ್ ಚೀಸು.
ಸೊ ಗ್ರೇಟೆಡ್ ಚೀಸ್ ಹಾಕ್ಕೊಬೇಕು. ಸೊ ಈ ಚೀಸ್ ಹಾಕೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಳ್ಳೆ ಚೀಸಿ ಫ್ಲೇವರು ಥರ. ಇವಾಗ ಕ್ರೀಮ್ ಹಾಕೊಳ್ಳೋ ಬದಲು ಚೀಸ್ ಹಾಕೊಂಡ್ರೆ ಇನ್ನೂ ಜಾಸ್ತಿ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ. ಸೊ ಇವಾಗ ನೋಡಿ 15 ನಿಮಿಷ ತೊಗೊಳುತ್ತೆ ಅಷ್ಟೇ ಈ ಕರಿ ಮಾಡೋಕ್ಕೆ. ಸೊ ಚೀಸಿ ಬೇಬಿ ಕಾರ್ನ್ ಕರಿ ರೆಡಿಯಾಗಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಬಾಯ್.